ಆ ಕ್ಯಾಂಡಲ್ ಆಫ್ ಮಾಡು. Happy birthday. Dear friends, let's enjoy the party. ತಗೊಳ್ಳಿ ಬನ್ನಿ ನಡಿ ಹೋಗೋಣ. ತುಂಬಾ ಚೆನ್ನಾಗಿದೆ. ನಾವೇ ಇಲ್ಲಿ ಬಟನ್ ಕರ್ಸಿ ಮಾಡಿಸಿದ್ದು. ಆಂಟಿ, ಇವತ್ತು ನನ್ನ ಬರ್ಡೇ. ಡ್ರೆಸ್ ಚೆನ್ನಾಗಿದ್ಯಾ? ಹೇಳು ಆಂಟಿ, ಡ್ರೆಸ್ ಚೆನ್ನಾಗಿದ್ಯಾ? ಪಾರ್ಟಿಲಿ ನೀವು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಮಾತಾಡು ಆಂಟಿ, ನಿಮ್ಗೋಸ್ಕರ ಕೇಕ್ ತಗೊಂಡ್ಬಂದಿದ್ದೀನಿ. ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಹೆಂಗ್ ನಡೀತಾ ಇದ್ರಿ ಸರ್? ನಿಮ್ ಧೈರ್ಯವಾಗಿ ಎಲ್ಲ ಅನುಕೂಲವಾಗಿ ನಡೀತಾ ಇದೆ ಸರ್. ಓಕೆ. ಆಮೇಲೆ ಅಂಕಲ್, ಪೂಜಾ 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 ಪೂಜಾ, ಏನ್ ಮಮ್ಮಿ ಹೋಗುದ್ಯಾ? ಎಲ್ಲಿ ಹೋಗ್ಬಿಟ್ಟಿದ್ಯೆ? ನಾನು ಇಲ್ಲೇ ಇದ್ನಲ್ಲ ಮಮ್ಮಿ. ಗೀತಾ, ಮದುವೆ ದಿನನೇ ಸತ್ತೋದ್ಲು ಅಂತ ಹೇಳ್ಬಿಟ್ಟೆ. ನೀವೆಲ್ಲ ಸಮಾಜ ಸೇವೆ ಮಾಡ್ತೀರಾ. ಇಟ್ಸ್ ನಾಟ್ ರೈಟ್ ಮಿಸ್ಟರ್ ಲಕ್ಷ್ಮಣ್. ನೀನು ಮಹಿಳಾ ಸಂಘದ ಅಧ್ಯಕ್ಷೆ. ನಮ್ಮ ಕರ್ಮ. ತಿಪ್ಪೆಲಿರೋ ಹುಳನು ಮೂಸ್ತಾ ಇರೋ ಇವಳನ್ನ ಮನೇಲಿ ಇಟ್ಕೊಂಡು ಮರಿನ ಹಾಕ್ತಾ ಇದ್ದೀರಾ. ಯಾವ್ದಾದ್ರೂ ಕಿತ್ತೋಗಿರೋ ಆಶ್ರಮದಲ್ಲಿ ಬಿಟ್ಟು ತಿಂಗಳಿಗಿಷ್ಟು ಅಂತ ದುಡ್ಡು ಬಿಸಾಕಿದ್ರೆ ಇವತ್ತು ಇಂದ ಅವಮಾನ ಆಗ್ತಾ ಇತ್ತಾ? ನೋಡಿ, ಒಂದೇ ಮಾತು, ಈ ಮನೆಯಲ್ಲಿ ಅವಳಿರ್ಬೇಕು ಇಲ್ಲ ನಾನಿರ್ಬೇಕು. ಮಂಗಳ, ನಿಂತ್ಕೋ. ಸ್ವಂತ ತಂಗಿನೇ ಅನಾಥಾಶ್ರಮದಲ್ಲಿಟ್ಟು ಸತ್ತು ಹೋದ್ಲು ಅಂತ ಊನರ ಹಾಕಿ ಅಂತಾರಲ್ಲ, ಎಂಥ ಜನ ರೀ. ಹಳೆದು ಮರ್ತು ಹೋಗಿರ್ಬಹುದು, ಹೇಳ್ಕೊಳ್ಳಕ್ಕಾಗದೆ ಇರಬಹುದು, ಆದ್ರೆ ಒಳಗಿನ ಬಿಸಿ ಪ್ರೀತಿ ಅವಳ ಕಣ್ಣಲ್ಲಿ ಇನ್ನೂ ಕಾಣ್ತಾ ಇತ್ತು. ನಿಮ್ಮ ಪ್ರೀತಿ ಸತ್ತಿಲ್ಲ ಸರ್, ಇನ್ನೂ ಜೀವಂತವಾಗಿದೆ. ನನ್ನ ಮಗ ಇಲ್ಲೇ ಇಲ್ಲೇ ಇರ್ತಾನೆ, ಗಲ್ಲಿ ಗಲ್ಲಿ ಹುಡುಕಿ ಎತ್ತಾಕ್ಬೇಕು. ಹಾಕಿ ಎತ್ತು ಗಾಡಿನ ಹಾಕಲ್ಲ. ಜೀವನ ಹುಡುಕುತ್ತಾ ಸಾವಿನ ಬಳಿ ಬಂದೆನ, ಸತ್ಯವ ಮರೆತೆನ, ನಿಷ್ಠೆಯ ತೊರೆದೆನ, ಸಾವು ಒಪ್ಪದ ಸಂಗತಿ ಇದೇನಾ, ಸಾವು ಒಪ್ಪದ ಸಂಗತಿ ಇದೇನಾ. ಜೀವನ ಹುಡುಕುತ್ತಾ ಸಾವಿನ ಬಳಿ ಬಂದೆನ,
ಸತ್ಯವ ಮರೆತೆನ ನಿಷ್ಠೆಯ ತೊರೆದೆನ ಸಾವು ಒಪ್ಪದ ಸಂಗತಿ ಇದೇನಾ ಸಾವು ಒಪ್ಪದ ಸಂಗತಿ ಇದೇನಾ ಸಾವಿನ ಹೊಡೆದಾಟದಲ್ಲಿ ಬಾಳು ಸೇರಿತು ಒಂದು ಬಾಳಿಗಾಗಿ ಕಾದಿರಲು ಸಾವು ಹುಡುಕಿದೆ ಎಂದು ಅಂಧಕಾರದ ಆನಂದ ಬೆಳಕ ಮರೆಸಿತು ಒಂದು ಯಾರಿಗೂ ಅಂಜದ ಈ ಕಾಲ ಮುಳ್ಳಾಗಿದೆ ಎಂದು ಜೀವನ ಹುಡುಕುತ್ತ ಸಾವಿನ ಬಳಿ ಬಂದೆನ ಸತ್ಯವ ಮರೆತೆನ ನಿಷ್ಠೆಯ ತೊರೆದೆನ ಸಾವು ಒಪ್ಪದ ಸಂಗತಿ ಇದೇನಾ ಸಾವು ಒಪ್ಪದ ಸಂಗತಿ ಇದೇನಾ ಕೈ ಚಳಕ ದಾರಿ ತಪ್ಪಿಸಿತು ಒಂದು ಆಡಿಸುವಾತನ ಬೇಸರಕ್ಕೆ ಜೀವನರಳಿದೆ ಎಂದು ಹುಚ್ಚುಚ್ಚಾದ ಪ್ರೀತಿಯನು ಮೆಚ್ಚಿ ಕುಣಿದಳು ಒಂದು ಕುಣಿಸೋನೆ ಅವನೆಂದು ಮರೆತೆ ಹೋದಳು ಎಂದು ಜೀವನ ಹುಡುಕುತ್ತಾ ಸಾವಿನ ಬಳಿ ಬಂದೆನ ಸತ್ಯವ ಮರೆತೆನ ನಿಷ್ಠೆಯ ತೊರೆದೆನ ಸಾವು ಒಪ್ಪದ ಸಂಗತಿ ಇದೇನಾ ಸಾವು ಒಪ್ಪದ ಸಂಗತಿ ಇದೇನಾ ಯಾವ ಗುಳಿ ನೀವೆತ್ತಕ್ಕೆ ಬಂದಿದ್ದೀರೋ ಆ ಗುಳಿ ಸತ್ ಯಾವುದೋ ಕಾಲ ಆಗೋಯ್ತು. ಈ ಗುಳಿನ ಹೊಡೆಯೋದಕ್ಕೆ ಇಷ್ಟು ಜನ ಬೇಕಾಗಿಲ್ಲ. ಯಾವನಾರು ಒಬ್ಬ ಬಂದು ಸೈಲೆಂಟ್ ಹಾಕೋಗ್ಬಿಡಿ, ಇವಳನ್ನ ಡಿಸ್ಟರ್ಬ್ ಮಾಡ್ಬಿಡಿ. ಏಯ್ ಗುಳಿ, ನೀನ್ ಜೈಲಿಂದ ಆಚೆ ಬರ್ತಿದ್ದಂಗೆ ನಮ್ಗೆ ನೆಮ್ಮದಿ ಕೆಡಿಸಿ ನಮ್ಗೆಲ್ಲ ಸ್ಕೀಮ್ ಹಾಕ್ತ್ಯಾ, ನಮ್ದಕ್ಕೆಲ್ಲ ಒಂದು ಗತಿ ಕಾಣಿಸ್ತೀಯಾ ಅಂತ ನಾವ್ ಅಂದ್ಕೊಂಡ್ರೆ ಯಾರೇತು ಕಿತ್ತೋಗಿರೋ ಒಂದು ಸ್ಕ್ರಾಪ್ ಹುಡುಗಿನ ಎತ್ಕೊಂಡು ತಿರುಗ್ತಾ ಇದೆಯಲ್ಲ. ನನ್ ಬಗ್ಗೆ ಏನ್ ಬೇಕಾದ್ರೂ ಮಾಡು, ತುಂಡ ಕತ್ತರ್ ಸಾಕು. ಅವಳ ಬಗ್ಗೆ ಏನಾದ್ರೂ ಹೇಳ್ದ್ಯೋ ತಾಳಿ ಕಟ್ಟಿದ್ದೀನಿ, ಜೀವ ಇವಳು. ಈ ಗೂಳಿಂಗ್ ಬದಲಾಯಿಸಿ ದೇವತೆ ಇವಳು. ಇವಳಿನ ಸ್ಕ್ರಾಪ್ ಅಂತೀಯಲ್ಲ, ನನ್ನ ಮಗ
ನೀನೆಂತ ದೊಡ್ಡ ಸ್ಕ್ರಾಪ್ ಅಂತ ನೋಡ್ಕೊಂಡಿದ್ಯಾನೋ ಫಯಾಜ್. ಇಲ್ಲಿರೋ ಅವನಾರು ಒಬ್ಬ ನನ್ನ ಮಗ ನೆಮ್ಮದಿಯಾಗಿದ್ದೀರಾ? ಪಕ್ಕದಲ್ಲಿರ್ಬೇಕಾಗಿರೋ ಹೆಂಡ್ತಿನ ಕರ್ಕೊಂಡೋಗಿ ತಾಯಿ ಮನೇಲಿ ಬಿಟ್ಬಿಟ್ಟು ಬರ್ತೀಯ. ಎತ್ತಿ ಆಡಿಸ್ಬೇಕಾಗಿರೋ ಮಕ್ಕಳನ್ನ ಕರ್ಕೊಂಡೋಗಿ ಅಕ್ಕನ ಮನೇಲಿ ಬಿಟ್ಬಿಟ್ಟು ಬರ್ತೀಯ. ಯಾವತ್ತಾದ್ರೂ ಒಂದಿನ ನೆಮ್ಮದಿಯಾಗಿ ಭಯ ಇಲ್ಲದೆ ನಿನ್ನ ಹೆಂಡತಿ ಪಕ್ಕ ನಿದ್ದೆ ಮಾಡಿದ್ಯಾ ಫಯಾಜ್? ಬದುಕಬೇಕು ಅನ್ನೋ ಆಸೆಯಲ್ಲಿ ಎಲ್ಲ ಯಾವತ್ತೂ ಬಿಟ್ಟಾಕ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಆದ್ರೂ ಇವತ್ತು ಸಾವ್ತರ ಬಂದು ನನ್ನ ಎದುರುಗಡೆ ನಿಂತ್ಕೊಂಡಿದ್ದೀರಾ. ಈ ಲಾಂಗು ಯಾರನ್ನು ನೆಮ್ಮದಿಯಾಗಿರಕ್ಕೆ ಬಿಡಲ್ಲ ಫಯಾಜ್. ಇವತ್ತು ನನ್ನೆತ್ತಕ್ಕೆ ನೀನು, ನಾಳೆ ನಿನ್ನೆತ್ತಕ್ಕೆ ಇನ್ನೊಬ್ಬ. ಈಗ ಗುಳಿ ಮುಗಿಸ್ಬೇಕು ತಾನೆ? ಒಂದು ನಿಮಿಷ ಫಯಾಜ್, ಒಂದು ನಿಮಿಷ. ನಿಮ್ಮಲ್ಲಿ ಯಾರಾದ್ರೂ ಒಬ್ರು ಬಂದು ಸೈಲೆಂಟಾಗಿ ನನ್ನ ಎತ್ತು ಬಿಡಿ. ಅವಳನ್ನು ಡಿಸ್ಟರ್ಬ್ ಮಾಡಬೇಡಿ. ತುಟಿ ಪಿಟಿಕ್ಕನಲ್ಲ. ಹೋಗುಳಿ ನೀನು, ಹೋಗುಳಿ ನೀನು.